ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತ್ತೆ. ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ಗೆಳತಿ. ಓಣೆ ಹಿಡಿದನ ಬರುವಾಗ ಕಳ್ಳ ಹೊಡಿತಿದ್ದೆ ನಿಂತ ಗಿಡಕ್ಯಾಗ. ಓಣೆ ಹಿಡಿದನ ಬರುವಾಗ ಕಳ್ಳ ಹೊಡಿತಿದ್ದೆ ನಿಂತ ಕಿಡಿಕ್ಯಾಗ. ಮನಸ ತುರಿದವ್ಯಾಗ ಮನಸ ತುರಿದವ್ಯಾಗ. ಹೇಯ್ ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀನಾಗತ್ತೆ. ಏ ಏ ಸಿದ್ದಪ್ಪ, ಯಾಕೋ ಇಂಥ ಮಠ ಮಠ ಮಧ್ಯಾಹ್ನ ಇಂಥ ಬಿಸಿಲೊಳಗೆ ಹಿಂಗ್ಯಾಕೆ ಕುಂತೀವು, ಅದು ಇಂಥ ದಾರ್ಯಾಗ? ಆ ಯಾರಪ್ಪ ನೀವು? ನಾನು ಮಾರಾಯ, ನಾ ಯಾರನ್ನು ಗೊತ್ತಿಲ್ಲ. ಓ ದೇಸ್ ಓ ಹಾಲಪ್ಪ, ಹಾಲಪ್ಪ ಹಗ್ಗೋ ಅವನು ಹಾಲಪ್ಪ ಅಲ್ಲೋಯಪ್ಪ. ನಾನು ಹಾಲು ಮಾರು ಶಿವಪ್ಪ, ನನ್ನ ಹೆಸರು ಶಿವಪ್ಪ. ನಾ ಹಾಲು ಮಾರ್ತೀನಂತ ನನ್ನ ಹೆಸರು ಹಾಲಪ್ಪ ಅಲ್ಲ. ಓ ಸಾರಿ, ಓ ಶಿವಪ್ಪನ ಅದ ಸ್ವಲ್ಪ ಹಾಡ ಪ್ರಾಕ್ಟೀಸ್ ಮಾಡಾಕತ್ತಿದ್ನಲ್ಲ. ಮುಂದಿನ ಸೀಸನ್ ಸರಿಗಮ್ಮಪ್ಪ ಅಬ್ಬು 40 ಏಜ್ದವ್ರಿಗೆ ಐತ್ಯಾ ಸೀನಿಯರ್ ಸಿಗತ್ತಂದ, ಅದಕ್ಕೆ ಹಾಡ ಪ್ರಾಕ್ಟೀಸ್ ಮಾಡಾಕತ್ತಿದ್ನಿ. ಒಂದೇ ಸೆಕೆಂಡ್ ತಡಿ ಶಿವಪ್ಪ, ನಾ ಒಂದು ಹಾಡ ಹಾಡ್ತೀನಿ ಕೇಳಿಲ್ಲ. ಪ್ರೀತಿಯ ಪರಿವಾಳ ಹರಿಯುತ್ತೋ ಗೆಳೆಯ, ಮನಸ್ಸಿಗೆ ತಳಬಳ ಬಡಿಯುತ್ತೋ ಗೆಳೆಯ, ನಿನ್ನ ಮರಿಲಂಗ ಬೆಳೆಯಲಿ ಗೆಳೆಯ. ಅದ ಶಿವಪ್ಪನ ಸ್ವಲ್ಪ ಲಿರಿಕ್ಸ್ ತಪ್ಪಾಗತ್ತೈತೆ, ಅದಕ್ಕೆ ಈ ಕಡೆ ಡಿಸ್ಟರ್ಬೆನ್ಸ್ ಇಲ್ಲದ ಕಡೆ ಬಂದ ಹಾಡಿರ ನನ್ನ ಕಂಠ ಹೆಂಗೆ ಬರ್ದದಂದ ನೋಡಾಕತ್ತಿದ್ದೆ. ಪ್ರಾಕ್ಟೀಸ್ ಮಾಡಾಕತ್ತೀನಿ ಶಿವಪ್ಪ. ನೆಕ್ಸ್ಟ್ ಇದಕ್ಕೆ ಹೋಗೇ ಬಿಡ್ತೀನಿ ನಾನು ಸರಿಗಮಪಕ್ಕ. ಹೇ ಸಿದ್ದಪ್ಪ, ಹಂಗೆಲ್ಲ ಮಾಡಬೇಡ. ಪಾಪಲ್ಲೇ ಬಡವ್ರ ಮಕ್ಕಳೆಲ್ಲ ಬಂದಿರ್ತಾರ. ನೀ ಓದೆ ಅಂದ್ರೆ ನೀನ ಫಸ್ಟ್ ಬರ್ತೀವಿ ಅಲ್ಲೋ. ನನಗೆ ಭಾಳ ಮನಸ್ಸಿಗೆ ಹತ್ರ ಆಗ್ಬಿಡ್ತೀನಿ ಹಾಡಿದ್ದು. ಇನ್ನು ಅವ್ರಿಗೆ ಪಟ್ನ ಜಡ್ಜಸ್ ನಿನಗೇನು ಹಾಡಾಕ ಕೊಡುದಿಲ್ಲ ಅವ್ರ. ನೀವೊಂದು 4 ಸಾಲ ಹಾಡಿದೆ ಅಂದ್ರೆ ನಿನಗೆ ಕೊಟ್ಬಿಡ್ತಾರೆ ಪ್ರೈಸ್. ಹೌದಾ? ನೋಡಿ ಶಿವಪ್ಪ, ನಾನು ಇಷ್ಟು ವರ್ಷದಿಂದ ಹಾಡಾಕತ್ತೀನಿ ಊರಾಗ. ಒಟ್ಟ ಯಾರೂ ಸೇರೋದಿಲ್ಲ. ನಾ ಬಾಯಿ ತೆಗೆದ್ರೇನ ಸ್ಮೆಲ್ ಬರ್ತೈತಿ, ನಾ ಹಾಡೋದು ಸರಿ ಹಾಡೋದಿಲ್ಲ ಅಂತಂದ ಭಾಳ ಮಂದಿ ಅಂತಾರೆ. ನೋಡಿ ಶಿವಪ್ಪ, ನೋಡ ನನಗೆ ಎಷ್ಟು ಪ್ರತಿಭೆ ಭಾಳ ಐತೆ ನನ್ನ ಒಳಗೆ. ಬಟ್ ನಾನು ತೋರಿಸ್ಕೊಳ್ಳೋದಿಲ್ಲ. ತೋರಿಸ್ಕೊಂಡ್ರಿ ನನ್ನ ಮಕ್ಕಳು ನನಗೆ ಬೆಳ್ಯಾಕ ಬಿಡೋದಿಲ್ಲ. ಬಡವ್ರ ಮಕ್ಕಳು ಬೆಳಿಬಾರ್ದಲ್ಲ ಶಿವಪ್ಪನ. ಹಂಗೇನಿಲ್ಲ ಬಿಡು. ಇಲ್ಲೇ ತುಳ್ಯಾರ ಭಾಳ ಬಿಡು ಸಿದ್ದಪ್ಪನ, ತುಳ್ಯಾರ ಭಾಳ ಅದಾರಿಲ್ಲ ಈ ಊರಾಗ. ನೀನು ಹೇಳೋದು ಬರೋಬ್ಬರಿ ಶಿವಪ್ಪನ, ನೀನು ಹೇಳೋದು ಬರೋಬ್ಬರಿ. ಯಾರೊಬ್ರು ಬೆಳಕತ್ತಾರ ಅಂದ್ರೆ ಸಿಕ್ಕಾಪಟ್ಟೆ ಜನ ತುಳಿತಾರ. ಹೌದು, ನೀ ಯಾಕೆ ಈ ಕಡೆ ವಾಕಿಂಗ್ ಬೇರೆ ಬಾಡಿ ಮ್ಯಾಗ ವಾಕ್ ಮಾಡಾಕತ್ತಿದ್ದಿ? ಯಾಕೆ ಯಾರು ಬರ್ತಾರನ? ಏನು ಮಾತಾಡ್ತೀವ ಸಿದ್ದಪ್ಪ? ಯಾರು ಬರ್ತಾರೋ? ಏನು ಮಾತಾಡ್ತಿ? ಇಲ್ಲೇ ಹೊಳಿಗೆ ಹೋಗಿದ್ನಿ, ಜಳಕ ಮಾಡಿ ಶಿವ ಅಂತಂದು ಹೊಂಟಿದ್ನಿ. ನೀನು ನೋಡ್ರೆ ಹಿಂಗೆ ಬಿದ್ದಿಯಲ್ಲೋ, ಯಾಕೆ ಕುಡ್ದೇನ? ಕುಡ್ದಿಲ್ಲ, ನೀರ ಕುಡ್ದಿಲ್ಲ. ನಿನ್ನೆ ಎಣ್ಣೆ ಕುಡ್ದಿನಿ, ನೀರ ಕುಡ್ದಿಲ್ಲ. ತೊಗೊಂಬಿಟ್ಟಿತ್ತ, ಅದಕ್ಕೆ ಸುಮ್ಮನೆ ಹಂಗೆ ಅಡ್ಡಾಡಕತ್ತಿದ್ ನೋಡಪ್ಪ. ನಿನ್ನೆ ಹೊಸ ವರ್ಷ ಇತ್ತಲ್ಲ, ಅದಕ್ಕೆ. ಓಹೋ ಹಂಗಾರ ಹೊಸ ವರ್ಷ ಜೋರಾತ ಅಂದಂಗೆ ಆತ. ಶಿವಪ್ಪನ ಏನೋ ಒಂದು ಲೆಕ್ಕಕ್ಕೆ ಆತ. ಆಯ್ತು ಸಿದ್ದಪ್ಪ, ನಿನಗೊಂದು ಮಾತು ಕೇಳಬೇಕಿತ್ತ. ನೀ ಏನು ತಿಳ್ಕೊತೇನ ಅಂತಂದು ಇದನ್ನು ಮಾಡಕತ್ತ. ಏನು ಕೇಳ್ತಿ ಕೇಳಿ ಶಿವಪ್ಪ. ನೀ ಏನು ಕೇಳ್ಬೋದು? ಏನಾರ ಮಾಹಿತಿ ಕೇಳ್ತಿ? ಇಲ್ಲ, ನನ್ನ ಕಡೆ ರೊಕ್ಕ ರೂಪಾಯಿ ಅಂತರೂ ನನ್ನ ಕಡೆ ಕೊಡಾಕೂ ಇಲ್ಲ, ಆಸ್ತಿ ಅಂತರೂ ಮೊದಲ ಇಲ್ಲ. ಅಂಥವೇನಲ್ಲ ಸಿದ್ದಪ್ಪ. ಮತ್ತು ಎಂಥದಪ್ಪ ಶಿವಪ್ಪನ? ಏನಾರ ಬೇಕಾಗಿತ್ತದ? ಸಿದ್ದಪ್ಪನ, ಅದು ಬೇಕಾಗಿತ್ತ. ಅದು ನನ್ನ ಮಗಳ ಕನಕ ಅದಾಳಲ್ಲ, ಸಾವ್ಕಾರ ಮಗಗ ಅವ್ರ ಕೇಳಾಕತ್ತಿದ್ರವ. ನಡಕ ರುದ್ರಪ್ಪ ಬಂದಿದ್ದ. ಅದಕ್ಕೆ ನೋಡ ಶಿವಪ್ಪನ, ನಿಮ್ಮ ಮಗಳನ್ನ ತೋರಿಸ್ತೇನೆ ನೋಡ, ವರ ಚಲೋ ಐತಿ, ಈ ಸಂಬಂಧ ಇದನ್ನ ಮಾಡ್ಕೋಬೇಡ ಅಂತಂದ ಏನೇನ ತಲೆ ತುಂಬಿಸಿ ಹೋದ. ಅದಕ್ಕೆ ನಿನಗೆ ಎಲ್ಲ ಮಾಹಿತಿ ಗೊತ್ತಿರ್ತೈತಲ್ಲ. ಹುಡುಗ ಹೆಂಗೆ ಇಷ್ಟು ದಿನ ನಾ ಅಂತೂ ಊರಾಗ ನೋಡೇ ಇಲ್ಲ. ಅವನ ಎಲ್ಲಿರ್ತಾನೆ ಏನ ಗೊತ್ತಿಲ್ಲ. ಅದಕ್ಕೆ ಹೆಂಗಪ್ಪ ಹುಡುಗ ಅಂತಂದು ಕೇಳಾಕಂತಂದು ಅನ್ಕೊಳತ್ತಿದ್ನಿ. ಹೌದಾರ ಶಿವಪ್ಪನ? ನೋಡಿ ಶಿವಪ್ಪನ, ಹುಡುಗ ಮಾತ್ರ ಚಿನ್ನ ಇದ್ದಂಗೆ. ಅವ ನಮ್ದು ಹಳೆ ದೋಸ್ತ. ಆದ್ರೆ ನನಕಿನ ವಯಸ್ಸಿನಾಗ ಸಣ್ಣವ ಪಾಪ. ಅವಾಗ ಈಗ ದುಬೈದಾಗಿರ್ತಾನೆ ಶಿವಪ್ಪನ. ಅವ ಈಗ ಮದುವೆ ಮಾಡ್ತೀವಿ ಬಾಪ ಅಂತಂದ್ರೆ ಸಾವ್ಕಾರ ಕರ್ದಂಗೆ ಅದಾರ.
ಅದಕ್ಕೆ ಕನ್ಯಾ ನೋಡಕತ್ತಾರ. ಶಿವಪ್ಪನ ನೀನ ಏನು ತಲೆ ಕೆಡಿಸ್ಕೋಬೇಡ, ಹುಡುಗ ಮಾತ್ರ ಏನು ಚಟ ಗಿಟ ಏನೂ ಇಲ್ಲ. ನಾ ಅವಾಗಿತ್ತ ದುಡ್ಕೋತ ಬಂದೀನಿ. ನೀನು ನೋಡಿರ್ಬೇಕ, ನಿಂಗೆ ಅದು ನೆನಪಿರಾಕಿಲ್ಲ, ಯಾಕಂದ್ರೆ ನಿಂಗೆ ವಯಸ್ಸದ ನೋಡ. ಹ್ಞೂ ನನಗೇನಿಲ್ಲಪ್ಪ, ಇರಾಕ್ ಒಬ್ಬಕ್ಕೆ ಮಗಳ ಚಂದಿದ್ರೆ ಸಾಕು, ಇಲ್ಲೇ ಕಣ್ ಮುಂದಿದ್ರೆ ಸಾಕು. ಶಿವಪ್ಪನ ನನಗೆ ಕಣ್ ಮುಂದಿರ್ತಾಳೋ ಇಲ್ಲ ಬೇರೆ ಕಡೆ ಇರ್ತಾಳೋ ಗೊತ್ತಿಲ್ಲ, ಆದ್ರೆ ಅವ ಮಾತ್ರ ದುಡಿದು ದುಬೈದಾಗ. ಅವ ದುಬೈ ಬಿಟ್ಟು ಬರ್ತಾನೋ ಇಲ್ಲ ನನಗೂ ಗೊತ್ತಿಲ್ಲ. ನೀನು ಮತ್ತು ಮಗಳನ್ನ ಬಿಟ್ಟಿರಾಕ ಆಗುತ್ತಂತಂದ್ರೆ ಕಳಿಸು, ಮದುವೆ ಮಾಡಿಕೊಡ. ಇಲ್ಲಪ್ಪ ಅಂತಂದ್ರೆ ನೋಡ, ನಿಮ್ಮ ವಿಚಾರ ಶಕ್ತಿಗೆ ಬಿಟ್ಟಂಗೆ, ಇಲ್ಲ ನಮ್ಮ ಸೌಕರ್ಯಕ್ಕೆ ಬಿಟ್ಟಂಗೆ. ಹಾಂ ಬರೋಬ್ಬರಿ ಬಿಡ. ಅದಕ್ಕೆ ಕೇಳಕ್ಕಂತ ನಿನಗೆ ಕೇಳೀನಿ. ಅದಲ್ಲ, ಮತ್ತು ಹುಡುಗ ಹೆಂಗೆ? ಏನು ಶಿವಪ್ಪ, ನಾನು ಕೇಳಿದ್ದನ್ನ ಕೇಳ್ಕೊತ ಬೋರ್ ಆಗ್ಬಿಡುತ್ತೆ. ಹುಡುಗ ಚಲೋ, ಕೊಡಂಗಿಲ್ಲ, ಸೇದಂಗಿಲ್ಲ, ಏನೂ ಮಾಡಂಗಿಲ್ಲ. ದೇವ್ರ ಮ್ಯಾಗ ಭಕ್ತಿ ಭಾಳ, ದೊಡ್ಡವ್ರಂದ್ರೆ ಭಾಳ ಗೌರವ ಕೊಡ್ತದ. ಹಾಂ ಹೌದನ? ಓ ಶಿವಪ್ಪದ, ಅದಕ್ಕೆ ಅದನ್ನು ಮಾತು ಕೇಳು, ಏನು ತಲೆ ಕೆಡಿಸ್ಕೋಬೇಡ, ಹಿಂದೆ ಮುಂದೆ ಇಡು ವಿಚಾರವಾಗಬೇಡ. ನಿನ್ನ ಮಗಳಿಗೆ ನಮ್ಮ ಸೌಕಾರ ಬಗ್ಗಗೆ ಹೇಳಿ ಬಾಡಿಸಿದ ಜೋಡಿ, ಇದ್ರ ಒಳಗೆ 2 ಮಾತಿಲ್ಲ. ಭಾಳ ತಲೆ ಕೆಡಿಸ್ಕೋಬೇಡ, ಕೊಡು ನಿನ್ನ ಮಗಳನ್ನ. ಹಂಗಲ್ಲಪ್ಪ ಸಿದ್ದಪ್ಪನ, ನನಗೂ ಗೊತ್ತಿಲ್ಲ ಬರೋಬ್ಬರಿ ಏನಾಗೈತನ ಅಂತಂದು. ಏನು ಅವ್ರಾಗ್ಲೇ ಕೇಳಾರೋ ಇಲ್ಲ ರುದ್ರಪ್ಪನ ಕಡ್ಡಿ ಆಡ್ಸಕತ್ತಾನೋ ಗೊತ್ತಿಲ್ಲ. ನಾಳೆ ಏನಾರ ಆಗಬಾರ್ದು, ಯಾಕಂದ್ರೆ ಅವ್ರು ನಮ್ಕಿನ್ನ ಸ್ವಲ್ಪ ಅನುಕೂಲ ಇದ್ದಾರೆ. ಊರಿಗೆ ಸಾವ್ಕಾರ ಅವ್ರು. ನಾನು ಹಾಲು ಮಾರೇ ಜೀವನ ಮಾಡವ. ಕಷ್ಟಪಟ್ಟೆ ನನ್ನ ಮಗಳನ್ನ ಸಾಕಿನಿ. ತಾಯಿ ಇಲ್ಲದ ತಬ್ಲಿಕ್ಕಿ ನಾನು ಎಲ್ಲ ಆಕಿಗೆ. ಶಿವಪ್ಪನ ನೀನು ಜಾಸ್ತಿ ವಿವರಿಸ್ಬೇಡ ಶಿವಪ್ಪನ. ನಿನ್ನ ಮ್ಯಾಗ ಎಲ್ಲರಿಗೂ ಊರಾಗ ಭಾಳ ಅಭಿಮಾನ ಐತಿ. ಇಂಕ್ಲೂಡಿಂಗ್ ನಮ್ಮ ಸಾವ್ಕಾರು ನಿನ್ನ ಬಗ್ಗೆ ಭಾಳ ಹೇಳ್ತಿರ್ತಾರೆ ಅಲ್ಲಿ ಪಂಚಾಯತ್ಯಾಗ. ಬಟ್ ನಿನಗೆ ಅಟ್ಟ ಗೊತ್ತಿಲ್ಲ ಅದ. ನಿನ್ನ ಮ್ಯಾಗ ಭಾಳ ಅಭಿಮಾನ ಐತಿ. ನೀನು ಮಾಡೋ ಕೆಲಸ, ಎಷ್ಟು ಕಷ್ಟಪಡ್ತಿ, ಮಗಳನ್ನು ಓದ್ಸಕ್ಕೆ ಎಷ್ಟು ಕಷ್ಟಪಡ್ತಿ ಅಂತಂದ ಇಡೀ ಊರಿಗೆ ಗೊತ್ತೈತಿ ಶಿವಪ್ಪನ. ಯಾಕೆ ತಲೆ ಕೆಡಿಸ್ಕೋತಿ? ಬಂದ್ರಿ ಅನ್ನಾರ ಅನ್ಲಿ ಶಿವಪ್ಪನ, ತಲೆ ಕೆಡಿಸ್ಕೋಬೇಡ. ರುದ್ರಪ್ಪ ಹೇಳನಿಲ್ಲ, ರುದ್ರಪ್ಪ ಅವ್ರ ಮನ್ಯಾಗ ಕೆಲಸ ಮಾಡ್ತಿದ್ದ ಮೊದಲ. ನನಗೇನು ಅನಿಸುತ್ತ, ಅವರ ಇವನು ಕಳಿಸ್ಯಾರ ಕೇಳಾಕತ್ತಂದು ನನಗೆ ಅನಿಸುತ್ತ. ನಿನಗೇನು ಅನಿಸುತ್ತ? ಹೌದು ಬಿಡಿಸಿದ್ದಾನ. ನನಗೂ ಯಾಕೆ ಈಗೀಗ ಹಂಗೆ ಅನ್ಸಾಕತ್ತೈತೆ. ಅವ್ರ ಮನೆಯಾಗ ಕೆಲಸ ಮಾಡ್ತಾನ ಇವ, ಅವರ ಏನಾರ ಕೇಳಿರ್ಬೋದನ ಅಂತ ಅದನ್ನು ಕೇಳೀನಿ. ಸಾವ್ಕಾರ ಏನಾರ ಕೇಳಿರನಪ್ಪ ನಿನಗಂತಂದ. ಇಲ್ಲೋ ಶಿವಪ್ಪನ, ಅವ್ರೇನು ಕೇಳಿಲ್ಲ. ನಾನು ಬಂದೆ ಕೇಳೀನಿ, ಯಾಕೆ ನಮ್ಮ ಸಾವ್ಕಾರಿಗೆ ಚಲೋ ಆಗತ್ತೆ ಜೋಡಿ ಅಂತಂದ. ಅದಕ್ಕೆ ನಾನು ಸ್ವಲ್ಪ ವಿಚಾರ ಮಾಡಾಕತ್ತಿದ್ನಿ. ನೋಡಿ ಶಿವಪ್ಪನ, ಕೆಟ್ಟ ಕೆಲಸ ಮಾಡಕ್ಕೆ ಅಷ್ಟ ಜೀವನದಾಗ ವಿಚಾರ ಮಾಡ್ಬೇಕು. ಒಳ್ಳೆ ಕೆಲಸ ಮಾಡಕ್ಕೆ ಒಟ್ಟ ಜೀವನದಾಗ ವಿಚಾರ ಮಾಡಕ್ಕೆ ಹೋಗಬಾರ್ದು. ನಿಂದ ಅದೃಷ್ಟ ಈಗ ಬಂದಂಗೆ ಐತಿ. ನಮ್ಮ ಸಾವ್ಕಾರ ಅಂದ್ರೆ ಭಾಳ ಚಲೋ ಮನುಷ್ಯರ. ಒಬ್ಬರಿಗೆ ಏನು ಸಹಾಯ ಅಂತ ಹೋದಾರಿಗೆ ಕೈಲೇ ಕಳಿಸ್ದಂಥ ವ್ಯಕ್ತಿನ ಅಲ್ಲ ಅವ್ರು. ಅವ್ರ ಮ್ಯಾಗ ನನಗೂ ಭಾಳ ಅಭಿಮಾನ ಐತಿ. ಬಟ್ ಕುಡ್ದಾಗ ಅವ್ರ ಬಗ್ಗೆ ಮಾತಾಡಬಾರ್ದು, ಅಷ್ಟ ಒಳ್ಳೆ ತಪ್ಪದು. ಸರಿ ಆಯ್ತಳಪ್ಪ, ನೀನು ಇಷ್ಟು ಹೇಳಕತ್ತೀಯ. ಆಯ್ತು, ನೋಡ್ಕೊಂಬಾ ಅಂತ ಅವ್ರಿಗೆ ಹೇಳ್ತೀನಿ. ನಾವು ರುದ್ರಪ್ಪಗೆ ಹೇಳ್ತೀನಿ ನೋಡಕ್ಕೆ ಬರ್ರಿ ಅಂತಂದು. ಆಮೇಲೆ ಇನ್ನೊಂದು, ನನ್ನ ಮಗಳನ್ನೊಂದು ಕೇಳ್ಬೇಕಪ್ಪ. ಆಕಿನೂ ಹ್ಞೂ ಅಂತಾಳ ಇಲ್ಲ ಅಂತಾಳ ಕೇಳ್ಬೇಕ. ಕೇಳಿ ಶಿವಪ್ಪನ, ಹ್ಞೂ ಅನ್ಬೋದಾಳ, ಯಾಕೆ ತಲೆ ಕೆಡಿಸ್ಕೋತಿ? ಅವ್ರಿಗೆ ಇಷ್ಟ ಕಷ್ಟ ಎಲ್ಲ ಇರ್ತಾವೆ. ಅವು ದುಬಾಯಿ ಹುಡುಗ ಅಂದ್ರೆ ಯಾರಿಗಾದ್ರೂ ಸ್ವಲ್ಪ ಮನಸ್ಸು ಇರ್ತೈತಿ. ನೀನು ಟೈಮ್ ನೋಡ್ಕೊಂಡು ಕೇಳ. ಹಂಗ ದಡಗ್ನ ಹೋಗಿ ತಂಗಿ ನಿಂಗೆ ಹುಡುಗ ಒಯ್ದಾನ ಅಂತ ಅಂದೆ ಅಂದ್ರೆ ಅಲ್ಲಿ ಅಂದ್ಬಿಡ್ತಾಳೆ. ಅದಕ್ಕೆ ಟೈಮು, ಸಮಯ, ಸಂದರ್ಭ ಎಲ್ಲ ನೋಡ್ಕೊಂಡು ಒಂದು ಸ್ವಲ್ಪ ಕೇಳಿ, ಹಂಗೆ ಕೇಳೋಡ. ಆಯ್ತು ಸಿದ್ದನ, ಕೇಳಿ ನೋಡ್ತೀನಿ ಏನಾಗತ್ತಾ ಅಲ್ಲಿ. ಎಲ್ಲ ಮಾದಪ್ಪನ ಮ್ಯಾಗ ಶಿವಪ್ಪನ ಮ್ಯಾಗ ಬಿಟ್ಬಿಟ್ಟಿನ. ಹೌದು, ಎಷ್ಟು ವರ್ಷ ಆದ್ರಿ ನಿನ್ನ ಮಗಳದ್ದು ತೋರ್ಸಾಕತ್ತ? ಎಲ್ಲಿ ಸಿದ್ದಾನ, ಎಲ್ಲಿ ತೋರ್ಸಾಕತ್ತಿಲ್ಲ. ಈಗ ಇಲ್ಲೇ ಕಾಲೇಜಿಗೆ ಐತಲ್ಲ ನಮ್ಮ ಊರ ಕಡೆ, ಅಲ್ಲೇ ಕಲ್ಸಕ್ಕೆ ಹೊಂಟಿದ್ಲಕ್ಕಿ. ಈಗ ಒಂದು 2 ತಿಂಗಳು ಆತ ಕಲ್ಸಕ್ಕೆ ಹೊಂಟಿದ್ಲ. ನನಗೆ ಇಷ್ಟು ದೌಡ ಮದುವೆ ಮಾಡಿ ಕೊಡ್ಬೇಕು ಅನ್ನೋದೇನಿಲ್ಲ. ಮತ್ತು ನಾನು ನೆನೆಸ್ಕೊತ ಕುಂದಿರ್ತೀನಿ. ನಾ ಒಬ್ಬಂಟಿಗ, ನನಗಿರಕ್ಕೆ ಒಬ್ಬಾಕೆ ಮಗಳ, ಅಕ್ಕಿಗೂ ತಾಯಿ ಇಲ್ಲ, ಯಾರಿಲ್ಲ. ಅದಕ್ಕೆ ನಾನು ದೌಡ್ ಕೊಡಕ್ಕೆ ಹಿಂದೆ ಮುಂದೆ ಮಾಡತ್ತಿದ್ದೆ ಸಿದ್ದಪ್ಪನ. ಲಘು ಮದುವೆ ಮಾಡಿ ಕೊಡು, ನೀ ಇನ್ನೊಂದು ಮಾಡ್ಕೊಂಬಿಡು. ಏನು ಮಾತಾಡ್ತೀವಪ್ಪ, ಸಾಕು. ನನ್ನ ಮಗಳ ಚಂದ ಇದ್ರೆ ಸಾಕು. ಅಕ್ಕಿ ಜೀವನ ದಾಂಡಿಗೆ ಹಚ್ಚಿರ್ ಮುಗೀತು. ನನ್ನ ಜವಾಬ್ದಾರಿ ಅಲ್ಲೇ ಹರ ಹರ ಶಿವ ಅಂದ್ಬಿಡುದು. ಆಗತ್ತ ಶಿವಪ್ಪನ, ನಿನಗಿರೋ ಚಲೋ ಮನಸ್ಸಿಗೆ ಎಲ್ಲ ಚಲೋನ ಆಕತಿ. ಶಿವಪ್ಪ ನಿನ್ನ ಕೈ ಬಿಡುದಿಲ್ಲ, ಕೈ ಹಿಡಿತಾನ. ನನ್ನ ಮಾತು ಕೇಳ,
ಹುಡುಗ ಅಪರಂಜದನ, ಇಂಥ ಸಂಬಂಧ ನಿನಗೆ ವಾಪಸ್ ಬರೋದಿಲ್ಲ. ನನ್ನ ಮಾತು ಕೇಳ, ಎಲ್ಲ ಚಲೋ ಆಕತಿ, ಹೋಗ್ಬಾ. ಹಾಂ ಆಯ್ತಳಪ್ಪ, ಆಯ್ತು. ಅದನ್ನ ಕೇಳಕ್ಕಂತ ನಿನಗೆ ಕೇಳಿನಿ. ಯಾಕೆ ಊರ ಸುದ್ದಿ ಎಲ್ಲ ಎಲ್ಲಾರ್ಕಿಂತ ನಿನಗೆ ಜಾಸ್ತಿ ಗೊತ್ತಿರ್ತೈತಲ್ಲ, ಅದಕ್ಕೆ. ಹಾಂ ಆಯ್ತು ಬಾ ಬಾ, ನಿನ್ನ ಮನೆಗೆ ಬಿಟ್ಟು ಹೋಗ್ತೀನಿ ಬಾ. ನೀ ಕುಡಿದು ಬಿದ್ದಿ ಇಲ್ಲಿ, ಅಲ್ಲಿ ನೋಡಲ್ಲಿ ಮನ್ಯಾಗ ಹೆಣ್ರು ಮಕ್ಕಳು ಇರ್ತಾರಿಲ್ಲ ನನಗೆ ಕಾಯರ್. ಇಲ್ಲ ಶಿವಪ್ಪ, ನಾನು ಹಾಡ ಪ್ರಾಕ್ಟೀಸ್ ಮಾಡಕ್ಕೆ ಬಂದಿದ್ನಾಳ. ಹಾಂ ಗೊತ್ತು ನನಗೆ, ಹಾಡ ಪ್ರಾಕ್ಟೀಸ್ ಮಾಡೋದು. ನಡಿ, ಅಲ್ಲಿ ಮಠ ಬಿಟ್ಟು ಬರ್ತೀನಿ ನಡಿನ. ಆಯ್ತು ನಡಿ ಶಿವಪ್ಪನ. ಹಾಂ ನಡಿ.